ಹಲೋ ಫ್ರೆಂಡ್ಸ್, ಇವತ್ತು ರುಚಿಯಾಗಿ ಸಾಫ್ಟಾಗಿ ಸ್ಪಾಂಜಿಯಾಗಿ ತಟ್ಟೆ ಇಡ್ಲಿನ ಮನೆಯೊಳಗೆ ಎರಡು ಪದಾರ್ಥ ಯೂಸ್ ಮಾಡಿ ಹೆಂಗೆ ಮಾಡೋದಂತ ನೋಡೋಣ್ರಿ. ನಾನು ಪ್ರಿಯಾ, ಸಿಂಪಲ್ ಅಡುಗೆ ರೆಸಿಪಿಗೆ ಎಲ್ಲರಿಗೂ ಸ್ವಾಗತ. ಫಸ್ಟಿಗೆ ಇಲ್ಲಿ ಅರ್ಧ ಕಪ್ಪು ಉದ್ದಿನ ಬೇಳೆನ ತೊಗೊಳ್ಳೋಣ. ಇವನ್ನ ನಾನು ನೀರೊಳಗೆ ಸ್ವಚ್ಛಗೆ ತೊಳೆದು ನೆನೆಲಿಕ್ಕೆ ಇಡೋಣ. ಇವನ್ನ ಒಂದು 4 ಗಂಟೆ ನೆನೆಸಿಡೋಣ. ನೋಡ್ರಿ, ಇಲ್ಲಿ 4 ಗಂಟೆ ಆಗೈತಿ. ಉದ್ದಿನ ಬೇಳೆ ಕರೆಕ್ಟಾಗಿ ನೆಂದವು. ಇವಾಗ ಇವನ್ನ ಮಿಕ್ಸಿ ಜಾರಿಗೆ ಹಾಕಿ ಸಣ್ಣಗೆ ರುಬ್ಕೊಳ್ಳೋಣ. ನೋಡ್ರಿ, ಹಿಟ್ಟು ರೆಡಿ ಆಗೈತಿ. ಹಿಂಗೆ ಫುಲ್ ಸಣ್ಣಾಗಿ ರುಬ್ಕೋಬೇಕು. ನಂತರ ರುಬ್ಬಿದ ಉದ್ದಿನ ಹಿಟ್ಟನ್ನು ನಾವು ಒಂದು ಪಾತ್ರೆಗೆ ತಕ್ಕೊಳ್ಳೋಣ. ಈ ಉದ್ದಿನ ಹಿಟ್ಟಿಗೆ ನಾವಿಲ್ಲಿ ಇಡ್ಲಿ ರವಾನ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಅರ್ಧ ಕಪ್ಪು ಉದ್ದಿನ ಹಿಟ್ಟಿಗೆ 2 ಕಪ್ಪಷ್ಟು ಇಡ್ಲಿ ರವಾನ ಹಾಕ್ಕೊಂಡೀನಿ. ಸೊ ಇಷ್ಟಾದರೆ ಸಾಕಾಗ್ತೈತಿ. ಇವಾಗ ಇವೆರಡನ್ನು ನೀಟಾಗಿ ಕೈಯಿಂದ ಕಲಿಸ್ಕೊಳ್ಳೋಣ. ಹಂಗೆ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ್ರಿ. ತೀರಾ ಗಟ್ಟಿನೂ ಇರಬಾರ್ದು, ಹಂಗೆ ತೀರಾ ತೆಳ್ಳಗೂ ಆಗಬಾರ್ದ್ರಿ. ಸೊ ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿಗೆ ಇವಾಗ ನಾನು ತೋರಿಸ್ತೀನಿ ಹಿಂಗಂತ ಅಷ್ಟು ಮಾಡಿಕೊಂಡು ಕೈಯಿಂದ ಚಲೋತೆ ಕಲಸಿ ಒಂದು ಪ್ಲೇಟ್ ಮುಚ್ಚಿ ತೆಗೆದಿಡೋಣ. ನೋಡಿರಿ, ಇಷ್ಟಾದರೆ ಸಾಕಾಗ್ತೈತಿ. ಇವಾಗ ಈ ಹಿಟ್ಟನ್ನು ನಾವು ಒಂದು ಪ್ಲೇಟ್ ಮುಚ್ಚಿ ತೆಗೆದಿಡೋಣ. ಇವಾಗ ರಾತ್ರಿ ತೆಗೆದಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ನಮ್ಮ ಇಡ್ಲಿ ಹಿಟ್ಟು ರೆಡಿಯಾಗಿರ್ತೈತಿ. ಸೊ ಬೆಳಗ್ಗೆ ನಾಷ್ಟಕ್ಕೆ ನಾವು ರಾತ್ರಿನ ಪ್ರಿಪೇರ್ ಮಾಡಿ ಇಡಬೇಕಾಗ್ತೈತಿ. ಸೊ ನೋಡಿರಿ, ಇವಾಗ ಬೆಳಕಾಗೈತಿ. ಸೊ ನಮ್ಮ ಇಡ್ಲಿ ಹಿಟ್ಟು 7ರಿಂದ 8 ತಾಸು ಆರಾಮಾಗಿ ನೆಂದೈತಿ. ನೋಡಿರಿ, ಇಲ್ಲೇ ತೋರಿಸ್ತೀನಿ. ಚಲೋ ತೆಗೆದು ಹುದಗೆ ಬಂದೈತಿ. ಸೊ ಈ ಥರ ಚಲೋ ತೆಗಿ ಹುಳಿ ಬಂದ್ರೆ ಅಷ್ಟೇ ಇದು ಸಾಫ್ಟಾಗಿ ಇಡ್ಲಿ ಆಗ್ತಾವೆ. ಬರೀ ಇಡ್ಲಿ ರವೆ ಮತ್ತು ಉದ್ದಿನಬೇಳೆ ಇವೆರಡಿದ್ರೆ ಸಾಕ್ರಿ. ಚಲೋ ಹೊತ್ತಾಗಿ ನಾವು ಮನೆಯೊಳಗೆ ಇಡ್ಲಿನ ಮಾಡ್ಕೊಂಡು ತಿನ್ಬೋದು. ಇವಾಗ ನೋಡಿರಿ, ಸ್ವಲ್ಪ ಇದು ಗಟ್ಟಿ ಅನ್ಸಾಕತ್ತೈತಿ. ಸೊ ನಾ ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದನ್ನು ಇನ್ನೊಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಹಂಗೆ ಒಂದು 1/4 ಚಮಚ ಸೋಡಾ ಪುಡಿ ಹಾಕ್ಕೊಳ್ಳೋಣ್ರಿ. ಎಲ್ಲನೂ ಚಲೋ ಹೊತ್ತಿಗೆ ಒಂದ್ಸಲ ಕೈ ಆಡಿಸ್ಕೊಳ್ಳೋಣ. ನೆಕ್ಸ್ಟ್ ಈ ಹಿಟ್ಟನ್ನು ನಾವು ಇಡ್ಲಿ ಪಾತ್ರೆಗೆ ಹಾಕ್ಕೊಳ್ಳೋಣ್ರಿ. ನೋಡ್ರಿ, ನಾನು 3 ತಾಟನ್ನ ತೊಗೊಂಡೀನಿ. ಈ 3 ಪ್ಲೇಟಿಗೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಸವರ್ಕೊಳ್ಳೋಣ, ಇಡ್ಲಿ ಅಂಟ್ಕೋಬಾರ್ದಂತ. ನೆಕ್ಸ್ಟ್ ನಾವು ಪ್ಲೇಟಿಗೆ ಹಿಟ್ಟು ಹಾಕ್ಕೊಳ್ಳೋಣ. ಹಿಟ್ಟು ಹಾಕ್ಕೊಂಡು ಹಿಟ್ಟನ್ನ ಪೂರ ಅಗಲ್ ಮಾಡ್ಕೊಳ್ಳೋಣ್ರಿ. ನೋಡಿರಿ, ಎಲ್ಲ ಪ್ಲೇಟಿಗೂ ಈ ಥರ ಹಿಟ್ಟು ಹಾಕ್ಕೊಂಡು ಅಗಲ್ ಮಾಡಿ ಒಂದು ಸಲ ಅದನ್ನ ಸಮ ಮಾಡ್ಕೊಂಡು ಬಿಡೋಣ, ಕೆಳಗೆ ಬಡ್ದು. ಇವಾಗ ಇವನ್ನ ಪ್ಲೇಟ್ನ ಸ್ಟ್ಯಾಂಡ್ ಒಳಗೆ ಇಟ್ಕೊಂಡು ನಂತರ ಕುಕ್ಕರ್ ಒಳಗೆ ಇಟ್ಬಿಡೋಣ. ನಂದು ಈ ಥರ ಐತಿ ಇಡ್ಲಿ ಸ್ಟ್ಯಾಂಡು. ನಿಮ್ದು ಹೆಂಗೈತೆ ನೋಡಿರಿ, ಆ ಥರ ಮಾಡ್ಕೊರಿ. ನೆಕ್ಸ್ಟು ಕುಕ್ಕರ್ ಒಳಗೆ ಒಂದು ಸ್ಟ್ಯಾಂಡ್ ಇಟ್ಟು ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳೋಣ. ನಂತರ ಇಡ್ಲಿ ಪ್ಲೇಟ್ನ ಅದರೊಳಗೆ ಇಡೋಣ. ಇಟ್ಟು ಕುಕ್ಕರ್ ಬಾಯಿ ಮುಚ್ಚೋಣ್ರಿ. ಮೇಲೆ ಸೀಟಿ ಆಗ್ಲಾರ್ದೆ ನಾನು ಕುಕ್ಕರ್ ಬಾಯಿ ಮುಚ್ತೀನಿ, ಒಳಗೆ ವಾಯ್ಸರ ಹಾಕಿದ್ದಿರ್ತೈತಿ. ಇವಾಗ ನಾವು ಕುಕ್ಕರ್ನ ಗ್ಯಾಸ್ ಮೇಲೆ ಇಟ್ಕೊಂಡು ಒಂದು 10ರಿಂದ 15 ನಿಮಿಷ ಬೇಯಿಸಿದ್ರೆ ಸಾಕಾಗ್ತೈತ್ರಿ. ಮೀಡಿಯಮ್ ಉರಿ ಒಳಗಿಟ್ಟು ಬೇಯಿಸ್ಕೊಳ್ಳೋಣ. ನೋಡಿರಿ, ಇವಾಗ 15 ನಿಮಿಷ ಆಗೈತಿ. ನಮ್ಮ ಇಡ್ಲಿನ ನಾವು ಕೆಳಗೆ ತಕ್ಕೊಳ್ಳೋಣ. ಸೊ ಬಿಸಿ ಇರಬೇಕಾದ್ರೆ ಇವನ್ನ ಕೆಳಗೆ ಅಂದರೆ ಪ್ಲೇಟಿಂದ ಹೊರಗೆ ತೆಗಿಬಾಡ್ರಿ. ಒಂದು ಸ್ವಲ್ಪ ಹೊತ್ತು ಆರಿದ ಮೇಲೆ ಇವು ಪ್ಲೇಟಿಂದ ಈಸಿಯಾಗಿ ಹೊರಗೆ ಬಿಡ್ತಾವೆ. ಬಿಸಿ ಇದ್ದಾಗ ತೆಗೆದ್ರೆ ಇವು ಮುರಿದು ಬಿಡ್ತೈತಿ. ಸೊ ಒಂದು 5 ನಿಮಿಷ ಅಥವಾ ಒಂದು 2-3 ನಿಮಿಷ ಬಿಟ್ಟು ಸ್ವಲ್ಪ ಆರಿದ ಮೇಲೆ ತೆಗಿಯೋಣ್ರಿ.
ನೋಡಿರಿ ಇಡ್ಲಿ ಎಷ್ಟು ಚೆಂದಾಗಿ ಸಾಫ್ಟಾಗಿ ನೀಟಾಗಿ ಎಲ್ಲೂ ಏನು ಬ್ರೇಕ್ ಆಗ್ಲಿದ್ದಂಗೆ ನೀಟಾಗಿ ಬಂದವು. ಬರೀ 2 ಪದಾರ್ಥನ ಯೂಸ್ ಮಾಡಿ ಇಷ್ಟು ಚಲೋ ನಾವು ತಟ್ಟಿ ಇಡ್ಲಿನ ಮಾಡಿಕೊಂಡು ತಿನ್ಬೋದು. ಸೊ ನಿಮ್ಗೆ ವಿಡಿಯೋ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಇನ್ನೊಂದು ರೆಸಿಪಿ ಜೋಡಿ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಬಾಯ್.